ವಿರೂಪಾಕ್ಷ ಟೆಂಪಲ್ನ ತಲುಪೇ ಬಿಟ್ವಿ ನೋಡ್ರಿ. ಹಾ ತಂದೆ ವಿರೂಪಾಕ್ಷ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ಯವ್ವ ನನ್ನ ಮುದ್ದು ಸೊಸೆಯ, ಇಲ್ಲಿ ಹಾಡು ಹಾಡಿ ನಮ್ ತಲೆ ತಿನ್ಬೇಡ ಯವ್ವ. ಆ ವಿರೂಪಾಕ್ಷ ಎಲ್ಲರ ಕಿವಿ ಕೆಡಿಸ್ಕೊಂಡು ಏನಾರ ಆಗಿತ್ತು ವಿರೂಪಾಕ್ಷ ದೇವಗ, ಬಿಡ ಯವ್ವ, ಹಾಡೋದ್ ಕಡಿಮೆ ಮಾಡ ತಾಯಿ. ಮಾವರ ರೀ ಮಾವರ, ಬರ್ರಿಪ್ಪ, ಇಲ್ಲಿ ನಿಂತ್ಕೊಂಡು ಬಿಟ್ರಲ್ರಿ, ನಡ್ರಿಪ್ಪ ವಿರೂಪಾಕ್ಷ ನೋಡಕ್ ಹೋಗೋನು. ಹಾ ಹೆಂಗೈತಿ ಅಂತ. ಹೌದ್ರಿ, ವಿಜಯನಗರ ಸಾಮ್ರಾಜ್ಯದ ರಾಜರು ಹಿಂಗ ಕಟ್ಸಿದ್ರು. ಯಪ್ಪ ಶಿವ ಶಿವ, ಏನಪ್ಪ ಇದು. ಈ ಗೋಪುರ ನೋಡಿದ್ರ ನನ್ಗ ತಲೆ ತಿರುಗಿ ಬೀಳ್ತೇನೆ ನೋಡ್ರಿ ನಾನು ಹಂಗ. ಅಯ್ಯೋ ಗಂಗಾಜಲ ಗಂಗಕ್ಕ, ಒಳಗೆ ಹೋಗಂಬ, ಇನ್ನ ತಲೆ ತಿರುಗಿ ಬೀಳುವಂತೆ ಅಂತ. ನಡಿ ನಡಿ, ಈ ಬಿಸ್ಲಾಗ ಮೊದ್ಲ ತಲೆ ತಿರ್ಗಾಕತೈತಿ, ಮತ್ತಿಕ್ಕಿ ಹೋಗ್ಬಿಟ್ಟು ಒಳಗೆ ಹೋಗಿ ತಲೆ ತಿರುಗಿ ಬೀಳ್ತಾಳ ಅಂತ. ನಡಿಯ ತಾಯಿ ನಡಿ. ಏನಿದು, ಯಾವ ಗುಡಿ ಇದು? ಹಾ ಎಷ್ಟು ದೊಡ್ಡದೈತಲ್ಲ ಇದು. ಲೇ ಲೇ ಶಾಂತ, ಲೇ ಶಾಂತಿ, ಇದು ಎಲ್ಲಿ ಕರ್ಕೊಂಡ್ ಬಂದಿರಿ? ಏನಿದು? ಅತ್ತಿಯರ, ಇದು ಗುಡಿ ರೀಪ, ಗುಡಿ ಗುಡಿ. ಹಾ ಗುಡಿಸ್ಲಾ? ತಂದೆ ಶರಣು ಶಂಭುಲಿಂಗ, ಗುಡಿಸ್ಲು ಎಷ್ಟು ದೊಡ್ಡದೈತ? ಯವ್ವ ಬೇ ಯವ್ವ, ಗುಡಿ ಬೇದು ಗುಡಿ, ರಾಜರ ಕಾಲದ್ದು ಗುಡಿ ಬೇದು, ಶ್ರೀಕೃಷ್ಣ ದೇವರಾಯ ಕಟ್ಟಿಸಿದಂತ ಗುಡಿ ಬೇ. ನಡಿ ಬೇ ಒಳಗೆ ಹೋಗೋಣ. ಹಾ ಗುಡಿನಾ? ಎಷ್ಟು ದೊಡ್ಡೈತೋ ಮರ ಇದು. ಶಾಂತಕ್ಕ, ನಾನು ಬಿಟ್ಟು ಬಂದಿರಲ್ಲ ಯವ್ವ, ನನ್ನ ಗಂಡಗ ನಾನು ಒಬ್ಬಳ ಯವ್ವ ಏಂತಿ. ರೀ ಪಾರಕ್ಕರ, ಎಲ್ಲಾರ್ಕಿನೂ ಒಬ್ಬೊಬ್ರು ಹೆಂತಿರ್ತಾರ ರೀಪ, ಏನ್ ನಮ್ಗೇನ್ 10 ಮಂದಿ ಹೆಂತಿರೋದನ್ರಿ? ಹೌದು, ನೀವೆಲ್ಲ ಹೋಗಿದ್ರಿ? ನಮ್ ಜೊತೆ ಸೇರ್ಬಾರ್ದನ್ರಿ ನೀವು? ಆಮೇಲೆ ನಿಮ್ ಗಂಡಿಗೆ ಏನಂತ ಹೇಳನ್ರಿ ನಾವು ಉತ್ತರನ ಏನ್ ಕೊಡೋದು ಹೇಳ್ರಿ, ಎಲ್ಲರೂ ಹೋಗ್ಬಿಟ್ರ ನಮ್ ಜೊತೆ ಇರ್ರಿಪ್ಪ ನೀವು. ನನಗಂದ್ರಿ ಗೌಡ್ರ ಇವ್ರ ಯಜಮಾನ್ರಿಗೆ ಖುಷಿಯಾಗಿ ಹಬ್ಬನ ಆಚರಿಸ್ಬಿಡ್ತಾರ ನೋಡ್ರಿ. ಅಲ್ಲನ್ರಿ ಪಾರಕ್ಕರ? ಪರಮೇಶಣ್ಣರ, ಏನ್ರಿಪ್ಪ ಹಿಂಗ್ ಮಾತಾಡ್ತೀರಿ? ಯವ್ವ ಸಾಕಾತು, ಈ ಬಿಸ್ಲಾಗ ನಿಲ್ಲಕ್ಕಾಗಲ್ಲ, ನಿಂದು ಬಿಡ ಹೇಳೋದು ಕೇಳಕ್ಕಾಗಿಲ್ಲ. ನಡಿಗೆ ಯವ್ವ ನಡಿ, ಒಳಗ ಶಿವಪ್ಪ ಅದನ, ವಿರೂಪಾಕ್ಷ ಅದನ, ನಡಿ ನಮಸ್ಕಾರ ಮಾಡ್ಕೊಂಡು ಬರೋಣ. ನಡಿ, ನಿನ್ನ ಅಳದ ಕೇಳೋದಾಯ್ತಲ್ಲ. ಯಪ್ಪ ಶಿವ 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 ಶಿವ, ಶಿವರಾತ್ರಿಗೆ ಶಿವ ಶಿವ ಅಂತಾರ ಅಂತ ಅನ್ಕೊಂತಿದ್ವಿ, ಬಿಸಿಲು ಅಷ್ಟೈತಿ ಅಂತ. ಆದ್ರೆ ಈ ವಿಜಯನಗರಕ್ಕೆ ಬಂದ್ಬಿಟ್ಟು ಶಿವ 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 ಅನ್ನುವಷ್ಟು ಬಿಸಿಲ್ತದ ನೋಡಿ ದೇವ್ರು. ನಡ್ರಿವಾ ನಡ್ರಿ, ಒಳಗ್ ನಡ್ರಿ, ಶಿವಪ್ಪನ ದರ್ಶನ ಮಾಡೋಣ. ಯವ್ವ ನನ್ ಕಾಲ್ ಓದ್ವ ಯವ್ವ, ನನ್ ಕಾಲ್ ಸಾಕತ್ತವ ಯವ್ವ, ನಡ್ರಿ ಯವ್ವ ನಡ್ರಿ. या अल्लाह, कितना खूबसूरत है ये देवालय। हाँ ये गुड़ी तो बहुत खूबसूरत है देखो. ಬಡ ನಮಸ್ಕಾರ ಮಾಡ್ಕೊರುವ ಟೈಮ್ ಆತು. ಇನ್ನಲ್ಲೇ ತುಂಗಭದ್ರಾ ನದಿಗೆ ಹೋಗ್ಬೇಕು, ಸಾಸಿವೆ ಗಣಪಗೆ ಹೋಗ್ಬೇಕು, ಕಡ್ಲೆಕಾಯಿ ಗಣಪಗೆ ಹೋಗ್ಬೇಕು, ಎಷ್ಟದಾವು. ಈ ಹಂಪಿ ನೋಡ್ಬೇಕಂದ್ರೆ ಕಾಲು ಗಟ್ಟಿರ್ಬೇಕು ನೋಡು. ಹಾ ನಮಸ್ಕಾರ ಮಾಡ್ಕೊರಿ ವಿರೂಪಾಕ್ಷ ದೇವರಿಗೆ. ಮಾವರ ಮಾವರ, ಇದನ್ನ ಕಟ್ಟಿರೋ ಬಗ್ಗೆ ಸ್ವಲ್ಪ ಏನು ಹೇಳ್ತೀರೇನ್ರಿ? ಮತ್ತೆ ಹೇಳೋದೇನೈತವಾ, ಎಲ್ಲರಿಗೂ ಗೊತ್ತಿರೋ ವಿಷಯ. ವಿರೂಪಾಕ್ಷ ಟೆಂಪಲ್ ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಪ್ರತೀಕ, ಶಿವನ ಒಂದು ರೂಪವೇ ವಿರೂಪಾಕ್ಷ ಅಂತಂದು. ಅಂದ್ರಿ ಮಾವರ, ಎಷ್ಟು ಹಳೆ ಕಾಲದೈತಲ್ರಿಪ್ಪ. ಅಂದ್ರ ಇದನ್ನ ಯಾವಾಗ ಮಾಡ್ಯಾರ್ರಿ ಸ್ಥಾಪನೆನ? ಅಂದ್ರ ಸೊಸಿಯ ಇದನ್ನ 7ನೇ ಶತಮಾನದಾಗ ಸ್ಥಾಪಿಸ್ತಾರಂತವ. ಆ ಸ್ಥಾಪನೆ ಮಾಡಿದ 7ನೇ ಶತಮಾನದಾಗ ಆದ್ರ ಇದು ಪೂರ್ಣಗೊಂಡಿರೋದು 14ನೇ ಶತಮಾನದಾಗಂತ. ಗೊತ್ತಾತನೆ? ಹಾ ಹೌದನ್ರಿ ಮಾವರ. ಏಳು ಶಿವ ಏಳು ಶಿವ, ಬಾಳ ಬಣ್ಣಿ ಓಡು ಶಿವ, ಹಾಡು ಶಿವ ಹಾಡು ಶಿವ, ಸುಪ್ರಭಾತ ಹೇ ಪ್ರಭಾತ ನಿನಗೆ ಸುಪ್ರಭಾತ, ಶರಣು ಶರಣು ಶರಣು. ಅಯ್ಯೋ ಮಗನ, ಇಷ್ಟು ದೊಡ್ಡದಲ್ಲಪ್ಪ ಇದು ಗುಡಿ. ಯಾರು ಕಟ್ಟಿಸಿರ್ಬೇಕು ಅಂತೆ ನಾನು.
ಯವ್ವ, ಈ ಗುಡಿನ ಯಾರು ಕಟ್ಸ್ಯಾರ ಅಂದ್ರ ವಿಜಯನಗರ ಚಕ್ರವರ್ತಿ ಶ್ರೀಕೃಷ್ಣ ದೇವರಾಯ ಬೇವ ಅವ್ರು ಕಟ್ಸಿರೋದು. ಹಾ, ಶ್ರೀಕೃಷ್ಣನ? ಹಾ, ಶ್ರೀಕೃಷ್ಣ ಇಲ್ಲಿ ಬಂದು ಕೊಳ್ಳುತ್ತಾ ಇದ್ದಾನೆಪ್ಪ. ಯವ್ವ, ರಾಜ ಬೇ, ರಾಜ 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 ಮಾರ್ತಾಂಡ ಚಕ್ರವರ್ತಿ ಶ್ರೀಕೃಷ್ಣ ದೇವರಾಯ ಬೇ ಯವ್ವ. ಹುಚ್ಚೋಳೆ ಮಗ ಒಂದು ಇದು ಕಿವಿಗೆ ಹಾಕಂಗ್ ಬಂದ್ ಚಿರಾಕತ್ತಿದೆ, ಗೊತ್ತಾತ್ ಬಿಡು. ಅಲ್ರಿ, ಹಂಗಂದ್ರ ಎಷ್ಟು ವರ್ಷದಿಂದ ಕಟ್ಟಿರ್ಬೇಕು ಅಂತೀನಿ ಈ ಸಾಮ್ರಾಜ್ಯ. ಹಾ, ವಿಜಯನಗರ ಸಾಮ್ರಾಜ್ಯ ಅಂದ್ರ ನಮ್ಗೆ ಹೆಂಗ್ ಗೊತ್ತಾಗಬೇಕು ಮರಯ್ಯ? ಅದಕ್ಕಲ್ಲಿ ಗಿಡ್ ಹೋತ್ ಮರಿ ಕಲಿಬೇಕು ಕಲಿಬೇಕು ಅನ್ನೋದು. ಅದಕ್ಕೆ ನಿನಗೆ ಅನ್ನೋದು ಗಿಡ್ ಹೋತ್ ಮರಿ ಅಂತ. ಈ ವಿಜಯನಗರ ಸಾಮ್ರಾಜ್ಯ 1336ಲಿಂದ 1565 ಅಷ್ಟು ವರ್ಷ ಈ ವಿಜಯನಗರ ಸಾಮ್ರಾಜ್ಯ ಇತ್ತು. ಅವಾಗ ಶ್ರೀಕೃಷ್ಣ ದೇವರಾಯ ಎರಡು ಅಂತ ಕರಿತಾ ಇದ್ರು. ಅಂತ ರಾಜ ಅರಸರು ಈ ಒಂದು ಹಂಪಿ ಐತಲ್ಲ ಇದನ್ನ ಆಳಿದಂತಹ ರಾಜರವರು. ಹಾ, ಹೌದ್ರಿ ಮಗರ? ಯಾಲ್ಲ, ಹೋಗ್ರಿ ಪತಿಮಕ್ಕರ, ಹೋಗಿ ನಿಮ್ಮ ಅಬ್ದುಲ್ಲಾ ಯಜಮಾನ್ರಿಗೂ ಹೇಳ್ರಿ ಈ ಎಲ್ಲ ಕತಿನ. ಬಾರಿ ಖುಷಿ ಪಡ್ತಾರ ಅವರು. ಜಲ್ದಿ ನಡ್ರಿಪ್ಪ, ಇಲ್ಲಿನ ತುಂಗಭದ್ರಾ ನದಿ ಅಂತಲ್ರಿಪ್ಪ, ಅಲ್ಲಿ ನಾವೆಲ್ಲ ಸೇರಿ ನೀರಾಟ ಆಡೋಣ. ಹಾ, ಹೆಂಗಿದ್ರು ಅರಿಬಿ ಹಾಕಂದಿವಲ್ರಿ, ಒಂದ್ ಟೈಮ್ ಸ್ನಾನ ಮಾಡ್ಕೊಂಡು ಹೋಗ್ಬಿಡೋಣ. ಬರಿಯತ್ತೀರ, ಬೇಗ ಬರ್ರಿ. ಲೇ ಲೇ ಶಿಲ್ಪ, ಯಾಕೆ ಹಿಂಗ ಆತರ ಉತ್ತರಗತಿ ಆಡಕತ್ತಿದಿ? ಸ್ವಲ್ಪ ತಡಿ, ಹೋಗೋಣ, ನಮಸ್ಕಾರ ಮಾಡ್ಕೋ ಹೋಗೋಣ. ಹಾ, ನಡ್ರಿ ಲಗು ಲಗು, ಟೈಮ್ ಆಗತ್ತ, ಇನ್ನೂ ಬಾಳ ಐತಿ ನೋಡೋದು ಹಂಪಿ ಒಳಗ. ಹಾ, ನಡ್ರಿ ಹಂಗಂದ್ರ ತುಂಗಭದ್ರಾ ನದಿ ಕಡೆ ಹೋಗಿ ನೀರಾಟಾಡೋಣ. ಬರ್ರಿ ಮತ್ತೆ ಹಂಪಿಯ ತುಂಗಭದ್ರಾ ನದಿಗೆ ವಿಸಿಟ್ ಮಾಡೋಣ.